ಆಲ್ರೆಡಿ ಅದೇನಕ್ಕೋ ತಿಂಗಳಕ್ಕೋ ರೆಡಿ ಮಾಡಿ ಅವ್ನ ಏನ ಮಾಡಿ ಪ್ಯಾಕೆಟ್ ಮಾಡಿ ಕಳಿಸಿರ್ತಾರೆ, ಸುಮ್ಮನೆ ಅವ್ರು ಬೇಯಿಸ್ತಾರೆ ಕೊಡ್ತಾರೆ ಹೌದ್ರಾ. ಆದಷ್ಟು ಮನೆಯಲ್ಲಿ ಇರ್ತಕ್ಕಂತ ಊಟನೇ ಊಟ ಮಾಡಿ, ಅದೇನೇ ಇರಲಿ ಬರೇ ಅನ್ನ ಚಟ್ನಿ ಪುಡಿ ಇರಲಿ ಅದನ್ನ ಹಾಕೊಂಡು ಊಟ ಮಾಡಿ. ಹೊರಗಡೆಗೆ ಬಾಯಿ ರುಚಿಗೋಸ್ಕರ ನಾವು ಅಂತ ಹೇಳ್ಬಿಟ್ಟು ಹೊರಗಡೆಗೆ ಯಾವ್ದೋ ಒಂದು ಏನು ಬೇಕರಿ ಬ್ರೆಡ್ ಆಗಿರ್ಬೋದು ಇವನೇನೋ ಕೊಡ್ತಾರಲ್ಲ ಕಬಾಬು, ಮತ್ತೊಂದು ಮಕ್ಕಳು ಆಟ ಆಡ್ತಿದ್ರೆ ಕಲಿಸಿ ಬಿಡು, ಯಾಕೆ ಓಡಿ ಹುಡುಕು, ಕೈ ನೋವುತ್ತೆ ಕಾಲು ನೋವುತ್ತೆ, ಅದು ಬೇಡ. ಸೋಂಬೇರಿತನ ಯಾವುದೇ ಕಾರಣಕ್ಕೂ ಬೆಳೆಸಿಕೆ ಮಾಡಿ. ಆಟ ಓದಿನ ಜೊತೆಗೆ ಪಾಠ ಓದಿನ ಜೊತೆಗೆ ಕ್ರೀಡೆ ಆಟ ಮತ್ತು ಮನೆಯಲ್ಲಿ ಇರ್ತಕ್ಕಂತ ತಂದೆ ತಾಯಿಗಳು ಏನ್ ಕೆಲಸ ಹೇಳ್ತಾರೆ ಆ ಕೆಲಸನು ಮಾಡ್ಬೇಕು. ಅವ್ರಿಗೆ ಸಹಾಯ ಮಾಡಿದ್ರೆ ಆಗ್ತೈತಿ, ನೀವು ಕ್ರಿಯಾಶೀಲರಿರ್ತೀರಿ. ಅದ್ರ ಜೊತೆಗೆ ನೀವು ಹೆಚ್ಚು ನೀವು ದನಿ ಬರ್ಸಿದ್ರೆ ನಿಮ್ಮ ಹೃದಯದಲ್ಲಿರ್ತಕ್ಕಂತ ಕೊಲೆಸ್ಟ್ರಾಲ್ ಆಗಿರ್ಬೋದು, ಅನ್ನೋ ಡಾಕ್ಟರ್ ಹೇಳಿದ್ರಲ್ಲಿ ಈಗ ಯಾವುದೇ ರೀತಿಯಿಂದ ಕೊಲೆಸ್ಟ್ರಾಲ್ ಇದ್ರೂ ನಿಮ್ಮ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತೈತಿ. ಕೆಲಸ ಮಾಡ್ದಂಗಲ್ಲ, ದೇಹ ದಂಡನೆ ಮಾಡ್ದಂಗಲ್ಲ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತೈತಿ. ಅವಾಗಿರ್ತಕ್ಕಂಥ ಏನೋ ಒಂದು ಕೊಲೆಸ್ಟ್ರಾಲ್ ಕಟ್ಕೊಂಡ್ರು ಆ ಬ್ಲಡ್ ಹೃದಯ ಬಡಿತ ಜಾಸ್ತಿ ಆಗ್ತಾ ಇರ್ತೈತಿ. ಆ ಹೃದಯ ಬಡಿತ ಜಾಸ್ತಿ ಆಗೋದ್ರ ಜೊತೆಗೆ ಆ ಕೊಲೆಸ್ಟ್ರಾಲ್ ಬ್ಲಡ್ ಪ್ರೆಷರ್ ಜಾಸ್ತಿ ಆಗೋದ್ರ ಜೊತೆಗೆ ಕೊಲೆಸ್ಟ್ರಾಲ್ ಕಟ್ಕೊಂಡಿರೋದು ಅದು ಮೂವ್ ಆಗಿ ಪ್ರೆಷರ್ ಆಗಿಬಿಟ್ಟು ತಂತಾನೆ ಕರ್ಕೊಂಡು ದೇಹದಲ್ಲಿ ಅದು ವಿಲೀನ ಆಗಿ ನಮ್ಮ ವಿಸರ್ಜನೆ ಮುಖಾಂತರ ಆ ಕೊಲೆಸ್ಟ್ರಾಲ್ ಆಚೆ ಹೋಗ್ತಾ ಇರ್ತದೆ. ಜಾಸ್ತಿ ಸ್ವಲ್ಪ ಟಿವಿ ನೋಡ್ತಾರೆ ಇಲ್ಲಾಂದ್ರೆ ಹೊರಗಡೆಗೆ ಏನಾದ್ರೆ ಇದನ್ನ ತಗೊಂಡ್ಬರ್ತಾರೆ, ಜಾಸ್ತಿ ಕ್ರಿಯಾಶೀಲರಾಗಿರಲ್ಲ. ಹಳ್ಳಿ ಕಡೆ ಏನೋ ಕೆಲಸ ಮಾಡ್ತಾ ಇದಾರೆ. ಹೀಗಾಗಿಬಿಟ್ಟು ನಗರ ಪ್ರದೇಶದಲ್ಲಿ ಶೇಕಡ 10% ಇವತ್ತು ಹೃದಯ ಕಾಲದಿಂದ ಇವತ್ತು ಪ್ರತಿಸರ ವರ್ಷ ಸಾವು ಪ್ರಕರಣ ಕಂಡು ಬರ್ತವು, ಮತ್ತು ಶೇಕಡ 12% ವಂಶವಾಹಿನಿಯಿಂದ ಹೃದಯ ಕಾಲಗಳು ಹಿಂಗಾಗಿ ಬರ್ತಾ ಇದ್ದವು. ದಯಮಾಡಿ ಮಕ್ಕಳು ಅದೇನೇ ಇರಲಿ ಅಂಕಿಅಂಶ ನಿಮ್ಮ ಆರೋಗ್ಯ ಕಡೆ ಗಮನ ಕೊಡಿ. ಹಾಗಾಗಿ ನಾವು ಆ ಕೋವಿಡ್ ಅನ್ನ ಎಲ್ಲ ಒಂದು ಕಡೆ ಚೆನ್ನಾಗಿ ನಿಭಾಯಿಸಿದ್ರೆ ಮಾತ್ರ ನಾವು ನಮ್ಮ ಜ್ಞಾನವನ್ನ ಜ್ಞಾನಾರ್ಜನೆಯನ್ನ ಹೆಚ್ಚು ಮಾಡ್ಕೊಳ್ಳಿಕ್ ಸಾಧ್ಯ ಅಂತ ಈಗಾಗಲೇ ವೈದ್ಯಾಧಿಕಾರಿಗಳು ಸುಮಾರು ಸಾರಿ ಹೇಳಿದರು. ಏನು ಇವಾಗ ಎಲ್ಲ ಪಂಚಾಯತಿಗೆ ನನ್ನನ್ನು ಸಹ ನೋಡಲ್ ಆಫೀಸರಾಗಿ ಹಾಕಿದ್ರು. ಅಂಥ ಸಂದರ್ಭದಲ್ಲಿ ಎಲ್ಲ ಗ್ರಾಮಗಳಲ್ಲಿ ಬಂದು ಕೋವಿಡ್ ಪೇಷಂಟ್ಗಳನ್ನು ಮನೆ ಒಳಗೆ ಇಡೋವಂಥದ್ದು, ಮತ್ತು ಬೇರೆಯವ್ರಿಗೆ ಸಂಪರ್ಕ ಹೊಂದದಲ್ಲೇ ಇರೋವಂಥದ್ದು, ಮತ್ತು ನೀವು ಕಂಪಲ್ಸರಿ ಮಾಸ್ಕ್ಗಳನ್ನು ಧರಿಸ್ಬೇಕು, ಕೈ ತೊಳಿಬೇಕು, ಇವೆಲ್ಲ ಹೇಳಿದರೂ ಸಹ ಎಲ್ಲ ಒಂದು ಕಡೆ ತಿಳುವಳಿಕೆ ಗೊತ್ತು ಏನೋ ಬೇರೆ ನಮ್ಗೆ ಕಷ್ಟ ಆಗಿರೋವಂಥದ್ದು ಪಕ್ಕದ ಮನೆ ನೋಡಿದರೂ ಸಹ ಇವರು ಅದನ್ನ ಅರ್ಥೈಸ್ಕೊಳ್ಳಿಕ್ಕೆ ಅಥವಾ ಅವರು ಹೌದು ನಾವು ಮಾಡ್ತಿರೋ ತಪ್ಪು ಅಂತ ಹೇಳಿ ಜ್ಞಾನ ಇಲ್ಲದರೆ ಅಂತ ಸಾಕಷ್ಟು ಜನರನ್ನ ನಾವು ಈ ಪಂಚಾಯತಿ ವ್ಯಾಪ್ತಿಲಿ ನೋಡಿದ್ರು. ಆ ಪರಿಣಾಮ ಸಾಕಷ್ಟು ಜನ ವಿದ್ಯಾಭ್ಯಾಸ ಎಲ್ಲಕ್ಕೂ ರಾಜ್ಯದಾದ್ಯಂತ ಗ್ರಾಮ ಎಲ್ಲ ಪ್ರದೇಶದಲ್ಲೂ ಆಯ್ತು. ಅದಕ್ಕೆ ಒಂದೇ ಪರಿಹಾರ ಅನ್ನೋಂಥದ್ದು ನಾವೆಲ್ಲ ಕಂಡುಕೊಂಡಿರೋಂಥದ್ದು ಏನು, ವ್ಯಾಕ್ಸಿನೇಷನ್ ಚುಚ್ಚುಮದ್ದು ಕೊಡ ಅಂಥದ್ದು, ಲಸಿಕೆಯನ್ನ ಮಾಡ್ತಾ ಅಂಥದ್ದು. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಡಾಕ್ಟರ್ ಹೇಳಿದರು ಎಲ್ಲರಿಗೂ ಚುಚ್ಚುಮದ್ದು ಕೊಡಿಸಿ, ಚುಚ್ಚುಮದ್ದು ಕೊಡಿಸಿ, ಚುಚ್ಚುಮದ್ದು ಕೊಡಿಸಿ, ಹಂಗಿದ್ರೆ ನಮಗೂ ಕೊಡಿಸಿ ಅಂತ ನೀವು ಕೇಳ್ಬೋದು. ಅದು ಸಹ ಟ್ರಯಲ್ನಲ್ಲಿದೆ. ಮುಂದೊಂದು ದಿವಸ ಮಕ್ಕಳಿಗೂ ಸಹ 18 ವರ್ಷದ ಕೆಳಗಡೆ ಮಕ್ಕಳಿಗೂ ಸಹ ಚುಚ್ಚುಮದ್ದನ್ನು ಕಂಡುಹಿಡಿಯಲಿಕ್ಕೆ ಈಗಾಗಲೇ ಯುರೋಪ ರಾಷ್ಟ್ರಗಳಲ್ಲಿ ಪ್ರಾಯೋಗಿಕವಾಗಿ ನಡೀತಾ ಇದೆ. ಸಂದರ್ಭದಲ್ಲಿ ಹೇಳ್ತೀನಿ, ಮಕ್ಕಳಿಗಾಗಿ ನೇರವಾಗಿ ಬರೋದಿಲ್ಲ, ಅದು ಬೇರೆ ರಾಷ್ಟ್ರಗಳನ್ನು ಅಧ್ಯಯನ ಮಾಡಿದರೆ ಅವರೇನ್ ಮಾಡಿದರೆ ಒಂದು ಎರಡು ಕೋವಿಡ್ ಏನು ಅಲೆ ಬಂದಂತ ಸಂದರ್ಭದಲ್ಲಿ ವ್ಯಾಕ್ಸಿನ್ ಆಗಿದೆ ಯಾರಿಗೆ, ದೊಡ್ಡವ್ರಿಗೆ. ಹಂಗಾಗಿ ಬಂದರೂ ಸಹ ಅವರಿಗೆ ಹುಷಾರಾಗಿದ್ದಾರೆ, ವಾಸಿ ಆಗಿದ್ದಾರೆ. ಆದ್ರೆ ಮಕ್ಕಳಿಗೆ ನಮಗೆ ಇನ್ನೂ ಆ ಪ್ರತಿಕಾಯ ಬೆಳೆದಿಲ್ಲ. ನಮ್ಮ ಬಾಡಿಯಲ್ಲಿ ಕೋವಿಡ್ ಅನ್ನ ನಿಯಂತ್ರಣ ಮಾಡೋ ಅಂತ ಪ್ರತಿಕಾಯ ಬೆಳೆದಿಲ್ಲ. ಅವಾಗ ಏನಾಗ್ತದೆ, ಮಕ್ಕಳಿಗೆ ಬರ್ತದೆ. ಆ ಒಲರು ಹಾಕ್ಸ್ಕೊಂಡಿದೀವಿ ಮೊದಲನೇ ಮತ್ತು ಎರಡನೇ ಅಲೆಯಲ್ಲಿ ವಿದ್ಯಾವಂತರೇ ಹಾಕ್ಸ್ಕೊಳ್ಳಿಲ್ಲ. ನಾವು ಅಂಗನವಾಡಿ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರಿ ಕಡ್ಡಾಯವಾಗಿ ಹಾಕ್ಬೇಕು ಅಂತ ಹೇಳಿ ಅವರು ಸಹ ಎಲ್ಲರಿಗೂ ಜೀವ ಭಯ ಇರುತ್ತೆ ಏನಾಗುತ್ತೋ ಅನ್ನೋಂಥದ್ದು. ನಾವು ಕಡ್ಡಾಯವಾಗಿ ಹಾಕ್ಸ್ಕೊಂಡು ನೀವು ವಾರಿಯರ್ಸ್ ಆಗಬೇಕು ಅಂತ ಹೇಳಿ ಆಸ್ಪತ್ರೆ ಹತ್ರಕ್ಕೆ ಹೋಗಿ ಅವ್ರನ್ನು ಕರೆಸಿ ನಾವು ಸಹ ವ್ಯಾಕ್ಸಿನೇಷನ್ ಮಾಡ್ಕೊಂಡು, ಆ ಕಾರಣದಿಂದ ಎಲ್ಲೇ ಆಗಲಿ ಅಂಗನವಾಡಿ ಕಾರ್ಯಕರ್ತರು ಆಶಾ ಕಾರ್ಯಕರ್ತರು ಒಬ್ಬರು ಎರಡನೇ ಅಲೆ ಸಾಯಲಿಲ್ಲ. ಏನಾದರೂ ಹುಷಾರಿಲ್ಲ ಅಂದರೆ ಔಷಧಿ ಕೊಡೋದು ಆ ಥರ ಎಲ್ಲ ಮಾಡ್ತಾರೆ. ಮತ್ತೆ ನಿಮಗೆ ಗೊತ್ತಿರೋ ಹಾಗೆ ಇಲ್ಲಿ ಡಾಕ್ಟ್ರು ಹೇಳಿದ್ರು ನಿಮಗೆ ಸಿಟಿಯಲ್ಲಿ ತುಂಬ ಶುದ್ಧವಾದಂಥ ಗಾಳಿ ಸಿಗುತ್ತೆ ಅಲ್ವಾ. ನಮಗೆಲ್ಲ ಆಮ್ಲಜನಕ ತುಂಬ ಒಳ್ಳೆ ರೀತಿಯಲ್ಲಿ ಯಾವುದೇ ಒಂದು ಕಲ್ಮಶ ಒಳ್ಳೆದಲ್ಲೇ ಸಿಗುವಂಥ ಒಂದು ಆಮ್ಲಜನಕ ಆಗಿದೆ. ನಿಮಗೆ ಗೊತ್ತಿರೋ ಹಾಗೆ ಕೋವಿಡ್ 19 ನೀವೆಲ್ಲರೂ ಶಾಲೆಗೆ ಬರ್ತಾ ಇರೋ ಹಾಗೆ ಆಯಿತು ಈ 1.5-2 ವರ್ಷದಿಂದ ಅಲ್ವಾ. ನಾನು ಅಂದ್ಕೊಂಡಾದ ಹಾಗೆ ಇದು ನಿಮಗೆ ಮೊದಲನೇ ಒಂದು ಕಾರ್ಯಕ್ರಮ ಅನಿಸುತ್ತೆ. ಈ ಒಂದು ರಜೆಯನ್ನು ಮುಗಿಸ್ಕೊಂಡು ಬಂದು ನೀವು ಇದೇ ಒಂದು ಮೊದಲ ಕಾರ್ಯಕ್ರಮದಲ್ಲಿ ಎಲ್ಲರೂ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಿದ್ದೀರಾ ಅಂತ ಎಲ್ಲ ಅರಿವನ್ನು ನಿಮಗೆ ಮೂಡಿಸಿದ್ದಾರೆ. ನಿಮ್ಗಿನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚು ಅರಿವಾಗುತ್ತೆ, ಯಾಕೆಂದರೆ ನೀವಿನ್ನೂ ವಿದ್ಯಾಭ್ಯಾಸದಲ್ಲಿದ್ದೀರಾ.
ಇನ್ನು ಓದ್ತಾ ಇದ್ರೆ ಮುಂದಿನ ಓದ್ಬೇಕು. ಆ ಮುಂದೊಂದು ಹಂತದಲ್ಲಿ ನಿಮ್ಮ ಶಿಕ್ಷಣ ಹಂತದಲ್ಲಿ ನಿಮ್ಗೆ ಹೃದಯದ ಅರಿವು ಇನ್ನೂ ಹೆಚ್ಚಾಗಿ ತಿಳಿಯುತ್ತೆ. ಹಾಗೂ ಏನು ಮದ್ಯಪಾನ ಧೂಮಪಾನ ಏನು ದುಶ್ಚಟಗಳಿಂದ ಹೃದಯಘಾತ ಆಗ್ತಾ ಇತ್ತು ಅದನ್ನು ನೀವು ನಿಮ್ಮ ತಂದೆ ತಾಯಿಗಳಿಗೆ ಅರಿವು ಮೂಡಿಸ್ಬೇಕು. ಇವತ್ತು ಇಲ್ಲೇ ಕೆಲವು ಎಷ್ಟೋ ಮಕ್ಕಳಿಂದ ಅವ್ರ ತಂದೆ ತಾಯಿಗಳೇ ಒಂದು ಬೀಡಿ ಸಿಗರೇಟು ಗುಟ್ಕಾ ತರಿಸ್ಕೊಂಡು ತಿನ್ಕೊಡ್ತಾರೆ. ಆಗ ಆ ದುಡ್ಡು ಕೊಟ್ಟು ಅವರು ಬೀಡಿ ಸಿಗರೇಟು ಗುಟ್ಕಾ ತೊರಗುವ ಅಂತ ಹೇಳಿದಾಗ ನೀವು ಅದನ್ನ ನಿಮ್ಮ ತಂದೆ ತಾಯಿಯವರಿಗೆ ಅದನ್ನ ಅರಿವು ಮೂಡಿಸ್ಬೇಕು. ಇದು ಮಾಡಬೇಡ, ಇದರಿಂದ ಮುಂದೆ ಹೃದಯಘಾತ ತೊಂದರೆ ಇದೆ, ಆರೋಗ್ಯ ತೊಂದರೆ ಇದೆ. ಆ ಆರೋಗ್ಯ ತೊಂದರೆಗಳಿಂದ ನಿಮಗೆ ಅನಾಹುತ ಆದರೆ ನಮಗೂ ಅನಾಹುತ ಆಗುತ್ತೆ, ನಮ್ಮ ಜೀವನದಲ್ಲಿ ಒಂದು ಕುಂಠಿತ ಆಗುತ್ತೆ ಅಂತೇಳಿ ನೀವು ಅರಿವನ್ನು ಮೂಡಿಸ್ಬೇಕು. ಮುಂದಿನ ದಿನಗಳಲ್ಲಿ ನಿಮ್ಗೆ ಇನ್ನೂ ಹೆಚ್ಚು ಅರಿವಾಗುತ್ತೆ. ಜೊತೆಗೆ ಈ ನಮ್ಮ ತಿನ್ಫುಡ್ ನೀವೇನು ಬೇಕರಿ ತಿಂಡಿ ಮತ್ತು ಕರಿದ ಪದಾರ್ಥಗಳು ಮಾಂಸ ಹೆಚ್ಚುವರಿಯಾಗಿ ಇದನ್ನು ಜಾಸ್ತಿ ತಿನ್ನಬಾರ್ದು. ಇದನ್ನು ಅವಾಯ್ಡ್ ಮಾಡಬೇಕು. ಇದನ್ನು ಅವಾಯ್ಡ್ ಮಾಡಿ ಮತ್ತು ಯೋಗ ಅದರಿಂದ ಯೋಗ ಮಾಡಿ ಮದ್ಯಪಾನ ಅವಾಯ್ಡ್ ಮಾಡಿಸಿ ನೀವು ದೈಹಿಕ ಶ್ರಮ ವಹಿಸಿ. ಹಾಗೂ ಇವತ್ತಿನ ಮುಖ್ಯವಾದ ವಿಷಯ ಹೃದಯದಿಂದ ಬಾಂಧವ್ಯ ಬೆಳೆಸೋಣ ಅಂದರೆ ಇವತ್ತು ನಮ್ಮ ನಾವು ಈ ದೊಡ್ಡವರು ಒಂದು ಏಜಲ್ಲಿರೋರು ನಾವು ಒಂದು ಕಡೆ ಗುಂಪು ಕೂಡೋದು ಕಷ್ಟ. ಈಗ ಹೃದಯದಿಂದ ಬಾಂಧವ್ಯ ಬೆಳೆಸೋಕ್ಕೆ ನಿಮಗೆ ಒಳ್ಳೆ ಸುವರ್ಣ ಕಾಲ ಇದು. ಯಾಕೆಂದರೆ ನೀವೆಲ್ಲ ಶಾಲೆ ವಿದ್ಯಾಭ್ಯಾಸಕ್ಕೆ ಬರ್ತೀರಾ, ನಿಮಗೆ ನೀವು ವಿದ್ಯಾಭ್ಯಾಸಕ್ಕೆ ಬಂದಂಥ ದಿನದಲ್ಲಿ ನಿಮಗೆ ಮೂರು ಸಮಯಗಳು ಸಿಗ್ತದೆ. ಸಮಯ ಬೆಳಗ್ಗೆ ನೀವು 10 ಗಂಟೆಗೆ ಎಲ್ಲರೂ 10 ನಿಮಿಷ ಮುಂಚೆಗೆ ಬಂದಿರ್ತೀರಾ, ಅವಾಗೆಲ್ಲ ನೀವು ಯಾವ್ದ್ಯಾವುದೇ ತರಗತಿಲಿ 5 ಕ್ಲಾಸ್ ಇರ್ಬೋದು, 6 ಇರ್ಬೋದು, 7 ಇರ್ಬೋದು, ಬೇರೆ ಬೇರೆ ಸೆಕ್ಷನ್ ಇರ್ಬೋದು, ಯಾರೇ ಇದ್ರು ನೀವು ಶಾಲೆ ಪ್ರಾರಂಭವಾದಕ್ಕಿಂತ ಮುಂಚೆ ನೀವೆಲ್ಲ ಒಂದು ಕಡೆ ಕಲಿತೀರಾ ಅಂತ ಹೇಳ್ತಾ ನನಗೆ ಇವತ್ತು